ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನೀವೇನಾದರೂ 80ಸಲ್ಲಿ 90ಸಲ್ಲಿ ಕಿಡ್ಸ್ ಆಗಿದ್ರಂತೂ ಈ ಸ್ವೀಟ್ ರೆಸಿಪಿ ನಿಮ್ಮ ಬಾಲ್ಯವನ್ನು ಒಮ್ಮೆ ನೆನ್ಪು ಮಾಡಿ ಕೊಡುತ್ತೆ. ಅದು ಯಾವುದಂತ ನೋಡ್ತಾ ಇದ್ದೀರಾ? ಹಾಲ್ಕೋವಾ ರೀ. 50 ಪೈಸಕ್ಕೆಲ್ಲ ನಾವು ತೊಗೊಂಡು ತಿಂತಾ ಇದ್ವಲ್ಲ, ಅದೇ ರೆಸಿಪಿ ಹಾಲ್ಕೋವಾ. ಬಾಯಲ್ಲಿಟ್ಟರೆ ಹಾಗೆ ಕರ್ಗಿ ಹೋಗುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಈ ಹಾಲ್ಕೋವಾ. ನನಗಂತೂ ಈ ಸ್ವೀಟ್ ರೆಸಿಪಿ ತುಂಬಾ ಇಷ್ಟ. ನಮ್ಮನೇಲಿ 50 ಪೈಸೆ 1 ರೂಪಾಯಿ ಕೊಡ್ತಾಯಿದ್ರು. ಇದನ್ನು ನಾನು ಯಾವಾಗಲೂ ತೊಗೊಂಡು ತಿಂತಾಯಿದ್ದೆ. ನೀವು ಕೂಡ ಇದನ್ನು ಟೇಸ್ಟ್ ಮಾಡಿರ್ತೀರಾ ಅಂದ್ಕೊಂಡಿರ್ತೀನಿ. ನಿಮಗೂ ಕೂಡ ಇಷ್ಟ ಆಗಿರ್ಬೋದು. ಇದನ್ನು ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ಕ್ವಿಕ್ಕಾಗಿ ಅದೇ ಟೇಸ್ಟಲ್ಲಿ ಮಾಡ್ಕೋಬೋದು ಎಂಬುದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಅರ್ಧ ಕಪ್ಗಿಂತ ಕಡಿಮೆ ಹಾಗೆ 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ ಆಗುವಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಕರಗಿಸ್ಕೊಬೇಕಾಗುತ್ತೆ. ನೋಡಿ, ತುಪ್ಪ ಕರಗ್ತಾ ಬಂದಿದೆ. ನಾನು ಯಾವ ಕಪ್ಪಲ್ಲಿ ತುಪ್ಪ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಮೈದಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಘಮ ಬರೋ ತನಕ ಹುರ್ಕೊಬೇಕಾಗುತ್ತೆ. ತುಪ್ಪ ಮತ್ತು ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಹುರ್ಕೊಂಬರ್ಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಬನ್ನಿ. ನೋಡಿ, ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಗೆ ಹಗುರಾಗುತ್ತಾ ಬರುತ್ತೆ, ಹಾಗೆ ಒಳ್ಳೆ ಘಮ ಬರುತ್ತೆ. ಮೊದಲಿಗೆ ಹಿಟ್ಟು ಚೆನ್ನಾಗಿ ತುಪ್ಪನ ಹೀರ್ಕೊಳ್ತಾ ಬರುತ್ತೆ. ಹಾಗೆ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಹಿಟ್ಟು ತುಪ್ಪನ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಸ್ಪೂನಲ್ಲಿ ತುಪ್ಪ ಕಾಣಿಸ್ತಾ ಇದೆಯಾ ನಿಮಗೆ? ಈ ಸ್ಪೂನಲ್ಲಿ ತುಪ್ಪ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆದರೆ ಇದು ಆಗಿದೆ ಅಂತ ಅರ್ಥ. ಈಗ ನಾನು ಒಂದು ಬೌಲಿಗೆ ಶಿಫ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಈ ರೀತಿ ಬೌಲಿಗೆ ಶಿಫ್ಟ್ ಮಾಡಿ ಇಟ್ಕೊಂಡ್ಬಿಟ್ಟು ಇದು ಫುಲ್ ತಣ್ಣಗಾಗೋ ತನಕ ಬಿಡಬಾರ್ದು. ಇದು ಏನು ಬೆಚ್ಚಗೆ ಇರುತ್ತಲ್ಲ, ನಮ್ಗೆ ಕೈ ಮುಟ್ಟಿದ್ರೆ ಬೆಚ್ಚಗೆ ಅನಿಸುತ್ತೆ, ಅಲ್ಲಿ ತನಕ ಬಿಡಬೇಕಾಗುತ್ತೆ. ನೋಡಿ, ನಾವು ಕೈ ಇಟ್ಟು ನೋಡಿದಾಗ ಬೆಚ್ಚಗೆ ಅನಿಸ್ಬೇಕು, ಅಲ್ಲಿ ತನಕ ಬಿಟ್ಟರೆ ಸಾಕು. ಈಗ ನಾನು 1/4 ಕಪ್ ಆಗೋಷ್ಟು ಪುಡಿ ಮಾಡಿದ ಸಕ್ಕರೆನ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸಕ್ಕರೆ ಮತ್ತು ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಈ ರೀತಿ ಮಿಕ್ಸ್ ಮಾಡ್ಕೊಂಡಾಗ ಮಾತ್ರ ಸಕ್ಕರೆ ಪೌಡ್ರು ಮತ್ತು ಮೈದಾ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಉಂಡೆ ಕಟ್ಟೋ ರೀತಿಗೆ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ. ನಾನಿಲ್ಲಿ ಒಂದು ಬಾಕ್ಸ್ಗೆ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೇನು ರೆಡಿ ಮಾಡಿಟ್ಟಿದ್ನಲ್ಲ, ಹಿಟ್ಟನ್ನು ಹಾಕ್ಕೊಂಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಲೆವೆಲ್ ಆಗಿ ಮಾಡಿ ಇಟ್ಕೊತಾ ಇದ್ದೀನಿ. ಒಂದೇ ಲೆವೆಲ್ ಆಗಿ ಮಾಡಿ ಇಟ್ಕೊಬೇಕು. ಅದಕ್ಕೋಸ್ಕರ ನಾನು ಒಂದು ಸ್ಪೂನ್ಗೆ ಹಿಂಭಾಗಕ್ಕೆ ತುಪ್ಪವನ್ನು ಸವರ್ಬಿಟ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದೇ ಲೆವೆಲ್ ಆಗಿ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಲೆವೆಲ್ ಆಗಿ ಸಿಗುತ್ತೆ ನಮಗೆ. ಈಗ ನಾನು ಮುಚ್ಚಳನ ಮುಚ್ಚಿಬಿಟ್ಟು 1 ಅವರ್ ರೂಮ್ ಟೆಂಪ್ರೇಚರಲ್ಲಿ ಹಾಗೆ ಇಡ್ತಾ ಇದ್ದೀನಿ. ಇದನ್ನು ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಸೆಟ್ಟಾಗಿ ಬರುತ್ತೆ. ನೋಡಿ, ನಾನು ಹೇಳಿದ ಅಳತೆಯಲ್ಲಿ ತುಪ್ಪನ ತೊಗೊಂಡ್ರೆ ನಾವು ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇರಲ್ಲ. ರೂಮ್ ಟೆಂಪ್ರೇಚರಲ್ಲಿ ಇಟ್ಟರೆ ಸಾಕಾಗುತ್ತೆ, ಚೆನ್ನಾಗಿ ಸೆಟ್ಟಾಗಿ ಬರುತ್ತೆ. ಅದರಿಂದ ನಾನು ಹೇಳಿದ ಅಳತೆಯಲ್ಲೇ ತಗೊಳ್ಳಿ. ನಾನು 1 ಅವರ್ ಹಾಗೆ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಸೆಟ್ಟಾಗಿ ಬಂದಿದೆ. ಈಗ ನಾನು ಪೀಸಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಪೀಸಸ್ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ನಿಮಗೆ ಯಾವ ಸೈಜಿನ ಪೀಸಸ್ ಬೇಕೋ ಆ ಸೈಜಲ್ಲಿ ಪೀಸಸನ್ನು ಕಟ್ ಮಾಡ್ಕೊಬೋದು. ನೋಡಿ, ನಾನು ಎಲ್ಲ ಪೀಸಸ್ನ ಕಟ್ ಮಾಡ್ಕೊಂಡದ್ದಾಗಿದೆ. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಿಮ್ಮ ಬಾಲ್ಯ ನೆನಪಿಸುತ್ತಲ್ವ ಇದು ನೋಡಿದಾಗ? ಖಂಡಿತವಾಗ್ಲೂ ಇದು ನಮ್ಮ ಬಾಲ್ಯವನ್ನು ನೆನಪಿಸಿರುತ್ತೆ. ಹಾಗೆ ಅದೇ ಟೇಸ್ಟಲ್ಲಿ ಕೂಡ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮೌತ್ ಮೆಲ್ಟಿಂಗ್ ಅಂತ ಹೇಳ್ಬೋದು. ಚಿಕ್ಕಂದ್ರಲ್ಲೆಲ್ಲ ನಾವು ತಿಂದಿದ್ವಲ್ಲ, ಅದೇ ಟೇಸ್ಟಲ್ಲಿ ನೋಡಲಿಕ್ಕೂ ಹಾಗೆ ಇರುತ್ತೆ ಫ್ರೆಂಡ್ಸ್. ಮೌತ್ ಮೆಲ್ಟಿಂಗ್ ಆಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಬಾಲ್ಯವನ್ನು ನೆನಪಿಸ್ಕೊಳ್ಳಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್.